श्री गुरुभ्यो नमः परम गुरुभ्यो नमः श्रीमदानंद तीर्थ भगवत्पादाचार्य गुरुभ्यो नमः नरसिंहो खिलाज्ञान मतद्वांत दिवाकरः जयत्यमितसज्ञान शुकशक्तिपयो निधिः बुद्धिर्बलं यशोधैर्यं निर्भयत्वं अरोगता अजाड्यं वाक्पटुत्वञ्च हनुमत्स्मरणात् भवेत्। दुर्वादिध्वान्तरवये वैष्णवेन्दीवरेन्दवे श्रीराघवेन्द्रगुरवे नमोऽत्यन्तदयालवे श्रीगुरुभ्यो नमः। हरि ओम्। श्रीकृष्ण तन्न सर्वांतर्यामित्वन्न ಅರ್ಜುನನ ಮೂಲಕ ಜಗತ್ತಿಗೆ ತಿಳಿಸುವ ಉದ್ದೇಶದಿಂದ ಈ ಜಗತ್ತಿನ ಪ್ರತಿಯೊಂದು ಚರಾಚರಾತ್ಮಕವಾದ ವಸ್ತುವಿನ ಒಂದು ವ್ಯಾಪಾರದಲ್ಲೂ ಕೂಡ ಅದು ಭಗವಂತನ ವ್ಯಾಪಾರ ಮೂಲಕವಾಗಿರತಕ್ಕಂತಹದ್ದು ಅನ್ನೋ ಚಿಂತನೆಯನ್ನು ನಾವು ಯಾವ ರೀತಿಯಾಗಿ ಮಾಡತಕ್ಕಂಥವರಾಗಬೇಕು ಅನ್ನೋ ವಿಚಾರವನ್ನು ಈ 15ನೇ ಅಧ್ಯಾಯದ ಸುಮಾರು 15 ಶ್ಲೋಕಗಳಲ್ಲಿ ತನ್ನ ಸರ್ವಾಂತರ್ಯಾಮಿತ್ವವನ್ನು ಸಮರ್ಥನೆ ಮಾಡಿ ತನ್ಮೂಲಕ ಭಗವಂತನಲ್ಲಿ ಅಪಾರವಾದ ಭಕ್ತಿಯನ್ನು ನಮ್ಮಲ್ಲಿ ರೂಢಿಸಿಕೊಳ್ಳುವುದಕ್ಕೆ ತನ್ನ ಮಹಾತ್ಮ್ಯದ ಶ್ರವಣವನ್ನು ಭಗವಂತ ತಾನೇ ಮಾಡಿಸಿರತಕ್ಕಂಥವನಾಗಿದ್ದಾನೆ. ಇನ್ನು ಮುಂದೆ ತಾನು ತನ್ನ ಸ್ವರೂಪದ ಚಿಂತನೆಯನ್ನು ಜೀವರಿಗೆ ಪರಿಚಯ ಮಾಡಿಸುವ ಉದ್ದೇಶದಿಂದ ಈ ಸುಮಾರು 5 ಶ್ಲೋಕಗಳಲ್ಲಿ ಪುರುಷೋತ್ತಮತ್ವವ ಸರ್ವೋತ್ತಮತ್ವವನ್ನು ತನ್ನ ಸ್ವರೂಪದಲ್ಲಿ ಯಾವ ರೀತಿ ಇದೆ, ಆ ಸರ್ವೋತ್ತಮತ್ವ ಅನ್ನೋದು ಭಗವಂತನ ಸ್ವರೂಪಭೂತವಾದ ಧರ್ಮ, ಇದನ್ನು ತಾನೇ ತಿಳಿಸಿಕೊಡ್ತಕ್ಕಂಥವನಾಗಿದ್ದಾನೆ. ಸಾಮಾನ್ಯವಾಗಿ ಇವರು ಎಲ್ಲರಿಗಿಂತಲೂ ಕೂಡ ಉತ್ತಮರು ಅಂತ ತಿಳಿಸಿಕೊಡ್ತಕ್ಕಂಥವರು ಯಾರಾದರೂ ಬೇರೆಯವರು ಅವರ ಬಗ್ಗೆ ತಿಳಿಸಿಕೊಡಬೇಕು ಎಲ್ಲರಿಗಿಂತಲೂ ಕೂಡ ಉತ್ತಮರು ಅಂತ. ಆದರೆ ಭಗವಂತನ ಬಗ್ಗೆ ಉತ್ತಮರು ಅಂತ ಹೇಳಲಿಕ್ಕೆ ಬೇರೆ ಯಾರೂ ಕೂಡ ಸಮರ್ಥರಲ್ಲ. ಯಾಕೆ ಅಂತಂದರೆ ಯಾವಾಗ ಇವನನ್ನು ಉತ್ತಮ ಅಂತ ತಿಳ್ಕೊಳ್ಬಹುದು ಅಂತಂದರೆ, ಯಾರು ಅವನನ್ನು ಚೆನ್ನಾಗಿ ಅರಿತಿರ್ತಕ್ಕಂಥವರಾಗಿದ್ದಾರೋ ಅವರು ಇವನನ್ನು ಉತ್ತಮ ಅಂತ ಹೇಳಲಿಕ್ಕೆ ಸಮರ್ಥರಾಗ್ತಾರೆ. ಆದರೆ ಭಗವಂತನನ್ನು ಚೆನ್ನಾಗಿ ಅರಿತಕ್ಕಂಥವರು ಯಾರೂ ಇಲ್ಲ. ನಿತ್ಯದಲ್ಲಿಯೂ ಕೂಡ ಲಕ್ಷ್ಮೀದೇವಿ ಭಗವಂತನ ಸಂಘದಲ್ಲೇ ಇರತಕ್ಕಂತಹ ಮಹಾಲಕ್ಷ್ಮೀ ದೇವಿಯೂ ಕೂಡ ಭಗವಂತನನ್ನ ಸಂಪೂರ್ಣವಾಗಿ ಅರಿಯಲಿಕ್ಕೆ ಸಾಧ್ಯವಿಲ್ಲ ಅಂತ. ನರಮಾಪಿ ಪದಾಂಗುಲೀಲಸನ್ ನಕಧೂ ರಾಜದನಂತ ಸದ್ಗುಣಾತ್ ಗಣಯೇತ್ ಗಣಯಂತ್ಯನಾರತಂ ಪರಮಾನ್ ಕೋಸ್ಯ ಪರೋ ಗುಣಾನ್ವದೇತ್ ಅಂತ ಸುಮಧ್ವ ವಿಜಯದಲ್ಲಿ ತಿಳಿಸಿದಂತೆ ಲಕ್ಷ್ಮೀದೇವಿಯೂ ಕೂಡ ಭಗವಂತನ ಸಂಪೂರ್ಣವಾಗಿರ್ತಕ್ಕಂತಹ ಗುಣಗಳನ್ನು ಅರಿಲಿಕ್ಕೆ ಸಾಧ್ಯವಾಗಿಲ್ಲ ಅಂತೆ. ಇನ್ನೂ ಕೂಡ ಲಕ್ಷ್ಮೀದೇವಿಯೇ ಅರಿಲಿಕ್ಕಾಗಲಿಲ್ಲ ಅಂತಾದರೆ ಉಳಿದವರ ಪಾಡೇನು? ಆದ್ದರಿಂದ ಅವನ ಸರ್ವೋತ್ತಮತ್ವವನ್ನು ಅವನಿಗಿಂತಲೂ ಕೂಡ ಚೆನ್ನಾಗಿ ಅರಿತಿರ್ತಕ್ಕಂಥವರು ಇನ್ಯಾರೂ ಕೂಡ ಇಲ್ಲ. ಆದ್ದರಿಂದ ತನ್ನ ಸರ್ವೋತ್ತಮತ್ವವನ್ನು ತಾನೇ ಭಗವಂತ ಪ್ರತಿಪಾದನೆ ಮಾಡತಕ್ಕಂಥವನಾಗಿದ್ದಾನೆ. ಅದನ್ನು ನಮ್ಮ ಯಥಾ ಯೋಗ್ಯ ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಂಡು ಸಾಧನೆಯನ್ನು ಮಾಡಿಕೊಳ್ಳಬೇಕು, ಅವನ ಉಪಾಸನೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಪರಮಾತ್ಮ ತನ್ನ ಸ್ವರೂಪದ ಪರಿಚಯವನ್ನು ಮಾಡಿಕೊಡ್ತಕ್ಕಂಥವನಾಗಿದ್ದಾನೆ. ದ್ವಾವಿಮೌ ಪುರುಷೋ ಲೋಕೆ ಕ್ಷರಕ್ಷರ ಏವಚ ಕ್ಷರಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಚತೆ ಎಂಬುದಾಗಿ ಪರಮಾತ್ಮ ತನ್ನ ಸ್ವರೂಪವನ್ನು ಮೊದಲೇ ರೀತಿಯಲ್ಲಿ ತಿಳಿಸಿಕೊಡ್ತಕ್ಕಂಥವನಾಗಿದ್ದಾನೆ. ಈ ಪ್ರಪಂಚದಲ್ಲಿ ಚೇತನರು ಎರಡು ವಿಧ, ಕ್ಷರಚೇತನರು ಅಕ್ಷರಚೇತನರು ಅಂತ. ಯಾರು ಕ್ಷರಚೇತನರು ಅಂತಂದರೆ, ಯಾರ ದೇಹಕ್ಕೆ ನಾಶ ಇದೆಯೋ
ಆ ಚೇತನರು ಕೂಡ ಅವರೆಲ್ಲರೂ ಕೂಡ ಕ್ಷರಚೇತನರು ಅಂತ ಕರೆಸಿಕೊಳ್ಳುತ್ತಾರೆ. ಯಾರ ದೇಹಕ್ಕೆ ನಾಶವೇ ಇಲ್ಲವೋ ಅಂತಹ ಚೇತನರೆಲ್ಲರೂ ಅಕ್ಷರ ಚೇತನರು ಅಂತ ಕರೆಸಿಕೊಳ್ಳುತ್ತಾರೆ. ಸಾಮಾನ್ಯವಾಗಿ ಇಲ್ಲಿ ಪುರುಷವು ಅನ್ನೋ ಶಬ್ದವನ್ನು ಕರೆದಿದ್ದಾರೆ. ಇಲ್ಲಿ ಕ್ಷರ ಅಂತಂದ್ರೆ ನಾಶವಾಗತಕ್ಕಂತಹ ದೇಹ ಉಳ್ಳಂತಹ ಪುರುಷರು ಅಂತ ಮಾತ್ರ ಇಟ್ಕೊಳ್ಳಬಾರದು. ಪುರುಷರು ಅಂತಂದ್ರೆ ಪುರುಷೋತ್ತಮ ಅಂತಂದ್ರೆ ಗಂಡಸರಲ್ಲಿ ಮಾತ್ರ ಶ್ರೇಷ್ಠ ಅಂತ ಅನ್ನೋ ಅಭಿಪ್ರಾಯ ಅಲ್ಲ. ಪುರುಷ ಅನ್ನೋ ಶಬ್ದಕ್ಕೆ ಚೇತನವು ಅಂತ ಅರ್ಥ. ಯಾಕೆ ಅಂತಂದ್ರೆ ಪುರ ಅಂದ್ರೆ ದೇಹ, ದೇಹದಲ್ಲಿ ಇರ್ತಕ್ಕಂಥವನ್ ಯಾರು ಅದು ಚೇತನ. ಆದ್ರಿಂದ ಚೇತನರಲ್ಲಿ ಕ್ಷರಚೇತನರು ಅಕ್ಷರಚೇತನರು ಅಂತ ಎರಡು ವಿಭಾಗವನ್ನ ಪರಮಾತ್ಮ ಮಾಡಿದ್ದಾನೆ. ಯಾರ ದೇಹಕ್ಕೆ ನಾಶ ಇದೆಯೋ, ಶರೀರಕ್ಕೆ ನಾಶ ಇದೆಯೋ, ಅವರೆಲ್ಲರೂ ಕ್ಷರಚೇತನರು. ಬ್ರಹ್ಮಾದಿ ದೇವತೆಗಳಿಂದ ಆರಂಭಿಸಿಕೊಂಡು ತೃಣಾದಿ ಪರ್ಯಂತರಾಗಿರತಕ್ಕಂತಹ ಜೀವನವರಿಗೂ ಕೂಡ ಅವರಿಗೆಲ್ಲರಿಗೂ ಕೂಡ ಶರೀರ ನಾಶ ಇದೆ. ಒಂದಲ್ಲ ಒಂದು ದಿವಸ ಶರೀರ ಅನ್ನೋದು ನಾಶವಾಗುತ್ತೆ. ಅವರು ಪ್ರಕೃತಿಯ ಸಂಬಂಧದಿಂದ ಬಂದಿರತಕ್ಕಂತಹದ್ದು, ಆದ್ರಿಂದ ಅವರ ಶರೀರಕ್ಕೆ ನಾಶ ಅನ್ನೋದು ಇರತಕ್ಕಂತಹದ್ದು. ಆದ್ರಿಂದ ಅವರೆಲ್ಲರೂ ಶರೀರ ಕ್ಷರರು ಅಂತ ಕರೆಸಿಕೊಳ್ತಾರೆ. ಆದರೆ ಲಕ್ಷ್ಮೀದೇವಿಯು ಮಾತ್ರ ಅಕ್ಷರಳು, ಅಕ್ಷರ ಪುರುಷಳವಳು. ಯಾಕೆ ಅಕ್ಷರ ಪುರುಷಳು ಅಂತಂದ್ರೆ ಅವಳಿಗೆ ಪ್ರಾಕೃತವಾಗಿರತಕ್ಕಂತಹ ದೇಹದ ಸಂಬಂಧವೇ ಇಲ್ಲ, ಅದು ನಾಶವಾಗೋದು ಅಂತೂ ದೂರತೋಪಾಸ್ತ. ಆದ್ರಿಂದ ಪ್ರಾಕೃತವಾದ ದೇಹ ಸಂಬಂಧವೇ ಇಲ್ಲದೇ ಇರುವಂತಹ ಲಕ್ಷ್ಮೀದೇವಿಗೆ ಶರೀರ ಇರೋದೇ ಸ್ವರೂಪ ದೇಹ, ಅಪ್ರಾಕೃತವಾಗಿರತಕ್ಕಂತಹ ದೇಹ ಆ ಭಗವಂತನದ್ದು. ಹಾಗೆ ಲಕ್ಷ್ಮೀದೇವಿಯುದು ಇಬ್ಬರದು ಕೂಡ ಅಪ್ರಾಕೃತವಾಗಿರತಕ್ಕಂತಹ ಚಿನ್ಮಯವಾಗಿರತಕ್ಕಂತಹ ಜ್ಞಾನಾನಂದಮಯವಾಗಿರತಕ್ಕಂತಹ ದೇಹ. ಇಂತಹ ದೇಹಕ್ಕೆ ಯಾವತ್ತಿಗೂ ನಾಶ ಬರೋದಿಲ್ಲ. ಆದ್ರಿಂದ ಆ ಲಕ್ಷ್ಮೀದೇವಿ ಏನಂತ ಕರೆಸಿಕೊಳ್ತಾಳೆ, ಅಕ್ಷರಳು ಅಂತ ಕರೆಸಿಕೊಳ್ತಾಳೆ. ಅಕ್ಷರ ಪುರುಷಳು, ಅಕ್ಷರ ಚೇತನಳು ಅಂತ ಲಕ್ಷ್ಮೀದೇವಿಯನ್ನ ಕರೀತಕ್ಕಂಥವರಾಗಿದ್ದಾರೆ. ಆದ್ರಿಂದ ದ್ವಾವಿಮೌ ಪುರುಷೌ ಲೋಕೆ, ಲೋಕೆ ಈ ಜಗತ್ತಿನಲ್ಲಿ ಚರಾಚರಾತ್ಮಕವಾಗಿರತಕ್ಕಂತಹ ಈ ಈ ಪ್ರಪಂಚದಲ್ಲಿ ಇಮೌ ಅಂತ ಹೇಳ್ತಾ ಇದ್ದಾರೆ. ಇಮೌ ಅಂತಂದ್ರೆ ಇದು ಏನೋ ಕಲ್ಪಿತವಾಗಿರ್ತಕ್ಕಂತಹ ಚೇತನರಲ್ಲ ಇವರೆಲ್ಲರೂ ಕೂಡ. ಇಮೌ ಅಂತಂದ್ರೆ ಎಲ್ಲರೂ ಕೂಡ ಈ ಭಿನ್ನ ಭಿನ್ನರಾಗಿ ಅನುಭವ ಸಿದ್ಧರಾಗಿರ್ತಕ್ಕಂತಹ ಈ ಚೇತನರೆಲ್ಲರೂ ಕೂಡ ಕ್ಷರ ಪುರುಷರು, ಅಕ್ಷರ ಪುರುಷರು ಅಂತ ಲೋಕದಲ್ಲಿ ಪ್ರಸಿದ್ಧರಾಗಿರ್ತಕ್ಕಂಥವರಾಗಿದ್ದಾರೆ. ಕ್ಷರಾಕ್ಷರ ಏವಚ, ಕ್ಷರಃ ಯಾರು, ಸರ್ವಾಣಿ ಭೂತಾನಿ, ಭೂತ ಪದಾರ್ಥಗಳ ಸಂಬಂಧದಿಂದ ಶರೀರವನ್ನು ಹೊಂದಿರತಕ್ಕಂಥವರೆಲ್ಲರೂ ಕೂಡ ಅವರನ್ನ ಕ್ಷರರು ಅಂತ ಕರೆಸಿಕೊಳ್ತಾರೆ. ಭೂತಾನಿ ಅಂತಂದ್ರೆ ಬ್ರಹ್ಮಾದಿ ಜೀವಾದಿ ರಾಶಿಗಳು, ಬ್ರಹ್ಮಾದಿ ಚೇತನರಿಂದ ಆರಂಭಿಸಿಕೊಂಡು ಎಲ್ಲರಿಗೂ ಕೂಡ ಶರೀರ ಕ್ಷರಣಾತ್ ಕ್ಷರಾಹ, ಅವರೆಲ್ಲರೂ ಕೂಡ ನಾಶವನ್ನು ಹೊಂದತಕ್ಕಂತಹ ಶರೀರವುಳ್ಳವರಾದ್ರಿಂದ ಅವರನ್ನ ಕ್ಷರರು ಅಂತ ಕರೆಸಿದ್ದಾರೆ. ಕೂಟಸ್ಥ ಅಕ್ಷರ ಉಚ್ಚತೆ, ಅಕ್ಷರಳು ಅಂತಂದ್ರೆ ಲಕ್ಷ್ಮೀದೇವಿ, ಅವಳು ಆಕಾಶ, ಅವಳಿಗೆ ಯಾವುದೇ ವಿಧವಾಗಿರತಕ್ಕಂತಹ ವಿಕಾರ ಅನ್ನೋದು ಆ ಲಕ್ಷ್ಮೀದೇವಿಗೆ ಇರತಕ್ಕಂಥದ್ದಲ್ಲ. ಆದ್ರಿಂದ ಅವಳನ್ನ ಅಕ್ಷರಳು ಅಂತ ತಾನು ಕರಿತಾ ಇದ್ದಾನೆ. ಆದ್ರೆ ಭಗವಂತ ತಾನು ಈ ಇಬ್ಬರು ಚೇತನರಿಗಿಂತಲೂ ಕೂಡ ವಿಲಕ್ಷಣನಾಗಿರ್ತಕ್ಕಂಥವನಾಗಿದ್ದಾನೆ. ನಾವೇನು ಪ್ರಪಂಚದಲ್ಲಿ ಕಾಣ್ತಾ ಇದ್ದೇವೆ ಆ ಎಲ್ಲ ಅಕ್ಷರಾಕ್ಷರರಿಗಿಂತಲೂ ಕೂಡ ಉತ್ತಮನಾಗಿರ್ತಕ್ಕಂಥವನೇ ಪರಮಾತ್ಮ ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ಮೊದಲಿಗೆ ಜಗತ್ತಿನಲ್ಲಿ ಎಷ್ಟು ವಿಧದಾದಂತಹ ಚೇತನರಿದ್ದಾರೆ ಅನ್ನೋದನ್ನ ಪರಿಚಯ ಮಾಡಿಕೊಡ್ಲಿಕ್ಕೋಸ್ಕರ ಈ ಶ್ಲೋಕದಲ್ಲಿ ಪರಮಾತ್ಮ ಈ ಕ್ಷರ ಮತ್ತೆ ಅಕ್ಷರ ರೂಪವಾಗಿರತಕ್ಕಂತಹ ಚೇತನರ ಪರಿಚಯವನ್ನ ಪರಮಾತ್ಮ ಮಾಡಿಕೊಟ್ಟಿರ್ತಕ್ಕಂಥವನಾಗಿದ್ದಾನೆ. ಇದನ್ನ ತಿಳ್ಕೊಂಡಾಗ ನಾವು ಅರ್ಥ ಮಾಡಿಕೊಳ್ಬೇಕು, ನಾವು ಸಾಮಾನ್ಯವಾಗಿ ಬದುಕೋದೇ ದೇಹವನ್ನ ನಾವು ಪಾಲನೆ ಮಾಡಿಕೊಳ್ಳಿಕ್ಕೋಸ್ಕರ. ಆದರೆ ಚಿಂತನೆ ಮಾಡಬೇಕು, ಭಗವಂತ ಹೇಳ್ತಾ ಇದ್ದಾನೆ ನೀವೆಲ್ಲ ಕ್ಷರರು. ಕ್ಷರರು ಅಂತಂದ್ರೆ ಈ ಶರೀರಕ್ಕೆಲ್ಲ ನಾಶ ಇದೆ. ಎಷ್ಟು ದಿವಸ ನಾವು ಎಷ್ಟೇ ನಾನಾ ವಿಧವಾಗಿರ್ತಕ್ಕಂತಹ ಸಂಪತ್ತನ್ನು ಖರ್ಚು ಮಾಡಿ ದೇಹವನ್ನ ಬಹಳ ಚೆನ್ನಾಗಿ ನೋಡಿಕೊಂಡ್ರೂ ಕೂಡ ಒಂದಲ್ಲ ಒಂದು ದಿವಸ ಈ ದೇಹ ಹಳಿಸಿ ಅದು ಸಂಪೂರ್ಣವಾಗಿ ಮಣ್ಣು ಅಥವಾ ಬೂದಿಯಾಗಿಯೇನೆ ಅದು ನೆಲಸಮ ಆಗಬೇಕು.
ಅಂತ ಈ ದೇಹಕ್ಕೋಸ್ಕರ ಈ ಸಾಮಾನ್ಯವಾಗಿರತಕ್ಕ ಅಸಾಮಾನ್ಯವಾಗಿರತಕ್ಕಂತ ಈ ಮಾನವ ಜನ್ಮವನ್ನ ಅನೇಕ ಜನ್ಮಾರ್ಜಿತವಾದ ಪುಣ್ಯದಿಂದ ಬಂದಿರತಕ್ಕಂತ ಈ ಮಾನವ ಜನ್ಮವನ್ನ ವ್ಯರ್ಥ ಮಾಡಿಕೊಳ್ಳದೇನೆ ನಾವು ಸಾಧನೆಯ ಮಾರ್ಗದಲ್ಲಿ ತೊಡಗಿದಾಗ ಮಾತ್ರ ನಾವು ನಿಜವಾಗಿಯೂ ಕೂಡ ಮನುಷ್ಯರಾಗಿ ಬಂದಿದ್ದಕ್ಕೆ ಸಾರ್ಥಕವಾಗತಕ್ಕಂತ ಒಂದು ಚೇತನ ಸಾಧನೆಯನ್ನು ಮಾಡಿಕೊಳ್ಳಕ್ಕೆ ಆಗುತ್ತೆ ಅನ್ನೋ ವಿಚಾರವನ್ನ ಪರಮಾತ್ಮ ತಿಳಿಸಿಕೊಡ್ತಾನೆ. ಇಲ್ಲದೇ ಇದ್ರೆ ಈ ಶರೀರ ಅನ್ನೋದು ಎಲ್ಲ ವಿಧವಾಗಿರ್ತಕ್ಕಂತ ನಮ್ಮ ಯೋನಿಗಳಲ್ಲಿಯೂ ಕೂಡ ಒಂದಲ್ಲ ಒಂದು ಶರೀರವಾದಂತಹ ಬಂದೇ ಬರುತ್ತದೆ. ಮಾನವ ಜನ್ಮ ಅದು ಅತ್ಯಂತ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಅಂತಹ ಇಂತಹ ಮಾನವ ಜನ್ಮದಲ್ಲಿ ಕೇವಲ ಶರೀರ ಪೋಷಣೆಗೋಸ್ಕರ ಅಲ್ಲ, ಮತ್ತೆ ಆತ್ಮನ ಪೋಷಣೆ ಬೇಕು. ಆತ್ಮನ ಭಗವಂತನ ಪರಮಾತ್ಮನ ಜ್ಞಾನದಿಂದ ಆತ್ಮನ ಪೋಷಣೆ ನಡೆದಾಗ ನಾವು ನಿಜವಾಗಿಯೂ ಕೂಡ ಮನುಷ್ಯರಾಗಿ ಬದುಕಿದ್ದಕ್ಕೂ ಕೂಡ ಸಾರ್ಥಕವಾಗತ್ತೆ ಅನ್ನೋ ವಿಚಾರವನ್ನ ತಿಳಿಸ್ತಾ ನಾವು ಎಷ್ಟು ವಿಧವಾಗಿರತಕ್ಕಂತಹ ರೀತಿಯಲ್ಲಿ ಕೆಳಮಟ್ಟದಲ್ಲಿ ಇದ್ದೇವೆ ಅನ್ನೋ ವಿಚಾರವನ್ನ ಪರಮಾತ್ಮ ನಮಗೆ ತಿಳಿಸಿಕೊಡ್ತಕ್ಕಂಥವನಾಗಿದ್ದಾನೆ. ಹೀಗೆ ಪರಮಾತ್ಮ ಲೋಕದಲ್ಲಿರುವಂತಹ ಚೇತನರ ಪರಿಚಯವನ್ನು ಮಾಡಿಸುವ ಮೂಲಕ ಇವರಿಗಿಂತಲೂ ಕೂಡ ತಾನು ವಿಲಕ್ಷಣನಾಗಿರ್ತಕ್ಕಂಥವನಾಗಿದ್ದೇನೆ ಅನ್ನೋ ವಿಚಾರವನ್ನ ಈ ಶ್ಲೋಕದಲ್ಲಿ ತಿಳಿಸಿಕೊಡ್ತಕ್ಕಂಥವನಾಗಿದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ಚಿಂತನೆಯನ್ನ ಶ್ರೀಕೃಷ್ಣಾರ್ಪಣಮಸ್ತು.